ಒಂದು ಆಗ್ರಹದ ಸುದ್ದಿ ಕನ್ನಡ ಚಿತ್ರರಂಗ ಅಷ್ಟೇ ಇಡೀ ಭಾರತೀಯ ಚಿತ್ರರಂಗ. ನೀವು ಅಪ್ಪು ಜೊತೆ ಮೊದಲನೇ ಸಿನಿಮಾ, ನಿಮ್ಮದು ಮೊದಲನೇ ಸಿನಿಮಾ, ಪುನೀತ್ ಕೂಡ ಮೊದಲನೇ ಸಿನಿಮಾ, ಅಪ್ಪು ಸೂಪರ್ ಡೂಪರ್ ಹಿಟ್, ಏನು ಅನ್ಸುತ್ತೆ? ಗೊತ್ತಿಲ್ಲ, ಇನ್ನೂ ಡೈಜೆಸ್ಟ್ ಆಗಿಲ್ಲ. ಅದ್ರ ಬಗ್ಗೆ ಮಾತಾಡೋದೇ ಇರ್ಬೋದು ಅಥವಾ ಆ ಫೀಲಿಂಗು ಬಹುಶಃ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಆ ಕಂಫರ್ಟಬಲ್ ಇರಲ್ಲ ಒಳಗಡೆ. ಸೊ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ಸುತ್ತೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ. ಸೊ ನಾನು ಅದಕ್ಕೆ ಯಾರಿಗೂ ಬೈಟ್ ಕೊಡೋಕ್ಕೆ ಸ್ವಲ್ಪ ಹಿಂದೆ ಜರ್ಗೋದು ಅದಕ್ಕೆ, ಬಿಕಾಸ್ ಇಟ್ಸ್ ದಟ್ಸ್ ಆ ಫೀಲಿಂಗ್ ಇನ್ನ ಇಟ್ಸ್ ಸ್ಟಿಲ್ ನಾಟ್ ಸಿಂಕ್ಡ್ ಇನ್. ಅಲ್ಲ ಹಂಗೆ ಮೊದಲನೇ ಚಿತ್ರದಿಂದ ನಂಗೆ ಅಪ್ಪು ಏನು ಪರಿಚಯ ಇಲ್ವಲ್ಲ ನನಗೆ. ನಾನು ಅವ್ರು ನನ್ನ ಸೆಟ್ಟಿಗೆ ಬಂದಾಗ ಹೇಳಿದೆ, ಈ ಪವರ್ ಸ್ಟಾರ್ ಇರಲಿಲ್ಲ ಅಂದರೆ ಕನ್ನಡ ಚಿತ್ರರಂಗಕ್ಕೆ ಪವರೇ ಇಲ್ದಿದ್ದಂಗೆ ಆಗೋದು ಇವತ್ತು ಹಂಗೆ. ನನಗೆ ಮೊದಲನೇ ಸಿನಿಮಾದು ಅಂತ ನಾಪಕ ಬರೋದೇ ಇಲ್ಲ ಕಣ. ನಂಗೆ ಅಪ್ಪು ಅಂದರೆ ನಂಗೆ ನಾಪಕ ಬರೋದೇ ಯಾವಾಗಲೂ ಕಲ್ಯಾಣ ಮಂಟಪ ಸಿನಿಮಾ ಶೂಟಿಂಗ್ಗೆ ಮನೆಗೆ ಹೋದಾಗ ಅಥವಾ ಅಪ್ಪಾಜಿ ಜೊತೆ ಮನೆಗೆ ಹೋಗಿ ಆ ದೊಡ್ಡ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಜೊತೆಲಿ ಕೂತ್ಕೊಂಡು ಊಟ ಮಾಡಿದಾಗ ಅದೆಲ್ಲ ನಾಪಕ ಬರುತ್ತೆ. ಮೊದಲನೇ ಸಲ ನಾವು ಶಾಮಕ್ ದಾವರ್ ಕ್ಲಾಸಿಗೆ ಹೋದಾಗ ಫಸ್ಟ್ ಟೈಮ್ ನೋಡಿದಾಗ, ಸೊ ಅದು ನನಗೆ ಅಪ್ಪು ಚಿತ್ರ ಜಾಸ್ತಿ ನರ್ವಸ್ನೆಸ್ ಇತ್ತು. ಬಟ್ ಅದಕ್ಕಿಂತ ಐ ಹ್ಯಾಮ್ ಅದ ದೋಸ್ ಮೆಮರೀಸ್ ಆರ್ ವೆರಿ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಐ ಪ್ರಿಫರ್ ನಾಟ್ ಟಾಕಿಂಗ್ ಅಬೌಟ್ ಇಟ್. ನಾಟ್ ಅಂದರೆ ತುಂಬ ಜನ ಮಾತಾಡೋದು ಕೇಳಿದ್ದೀನಿ, ಇಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ರ ಯಾವುದು ಬೆಳಕಿಗೆ ಬಂದೇ ಇಲ್ವಲ್ಲ ಅಂತ. ಐ ಹ್ಯಾವ್ ನಾಟ್ ಮೇಡ್ ಸಮ್ಬಡಿ ಲೈಕ್ ದ್ಯಾಟ್. ಎಲ್ಲರೂ ಚಿಕ್ಕ ಕೆಲಸಗಳು ಮಾಡಿದ್ರು ಪ್ರತಿಯೊಬ್ಬರ ಮುಂದೆ ತೋರಿಸ್ಕೋತಾರೆ. ಕೊರೋನಾ ಟೈಮಲ್ಲಿ ಎಷ್ಟು ಜನ ಅಕ್ಕಿ ಕೊಟ್ಟರು, ಬೇಳೆ ಕೊಟ್ಟರು, ತೋರಿಸ್ಕೊಂಬೋದು.